Hi kids, now I am going to teach the topic of Kannada simple words or Kannada Sarala Padagalu. Before going to start the lesson, let's know why should learn Kannada simple words. Because we must learn Kannada how to read and write properly. So this is very much necessity for understand how to read and write. First, we must learn Kannada Varnamala, Kagunita and Vattakshara. These videos are available in this channel. In previous classes, you have already learned Kannada words. Katu, Kaha words and Atu, Aha words. Khatu, Kaha words. ಕನ್ನಡ ಸರಳ ಪದಗಳನ್ನು ಕಲಿಯುವ ಮೂಲಕ ಕನ್ನಡವನ್ನು ಈಸಿಯಾಗಿ ಬರೆಯೋದು ಓದೋದು ಅಂತ ತಿಳ್ಕೊಳ್ಳೋಣ. ಲೆಟ್ ಸ್ಟಾರ್ಟ್. ಗಾ ಟು ಗಹ ಸಿಂಪಲ್ ವರ್ಡ್ಸ್. ಗಾ, ದಿಸ್ ಇಸ್ ದಿ ಲೆಟರ್ ಗಾ. ಗಾ ಇಂದ ಸ್ಟಾರ್ಟ್ ಆಗುವಂತಹ ಪದಗಳು ಗಜ. ಗಜ ಅಂದರೆ ಆನೆ. ಎಲಿಫೆಂಟ್, ELEPHANT, ಎಲಿಫೆಂಟ್. ಇನ್ನೊಂದು ಪದ ಗಗನ. ಗಗನ ಅಂದರೆ ಆಕಾಶ. ಇಂಗ್ಲಿಷ್ನಲ್ಲಿ ಸ್ಕೈ, SKY, ಸ್ಕೈ. ಗಾ, ಗಜ, ಗಗನ. ನೆಕ್ಸ್ಟ್ ಗಾ ಇಲ್ಲಿ ಗಾ. ಗಾಯಿಂದ ಗಾಳಿ. ಗಾಳಿ ಗಾ ಲಾಗುಡಿಸು ಳಿ. ಗಾಳಿ ಅಂದರೆ ಏರ್, AIR. ನೆಕ್ಸ್ಟ್ ಗಾಯನ. ಗಾ ಇಡ್ಲಿ ಗಾ ಯಾ ನ. ಗಾಯನ ಅಂದರೆ ಸಿಂಗಿಂಗ್, SINGING, ಸಿಂಗಿಂಗ್. ನೆಕ್ಸ್ಟ್ ಗಾ ಆಯಿತು. ಗಿ, ಗಾ ಗುಡಿಸು ಗಿ. ಗಿ ಗಿಡ. ಗಾ ಗುಡಿಸು ಗಿ ಡ, ಗಿಡ. ಗಿಡ ಅಂದರೆ ಪ್ಲ್ಯಾಂಟ್. ಗಿಡ ಮೀನ್ಸ್ ಪ್ಲ್ಯಾಂಟ್. ನೆಕ್ಸ್ಟ್ ಗಿಳಿ. ಗಾ ಗುಡಿಸು ಗಿ, ಳಾ ಗುಡಿಸು ಲಿ. ಪ್ಯಾರೆಟ್, PARROT. ಗಿಳಿನ ಇಂಗ್ಲಿಷ್ನಲ್ಲಿ ಪ್ಯಾರೆಟ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಗೀ. ಗಾ ಗುಡಿಸುಂದೀರ್ಘ ಗೀ. ಗೀ ಗೀಜಗ. ಗಾ ಗುಡಿಸುಂದೀರ್ಘ ಗೀ ಜ ಗ, ಗೀಜಗ. ಇದು ಒಂದು ಬರ್ಡ್ ನೇಮ್. ದಿಸ್ ಈಸ್ one of the bird name. Next ಗೀಟು. ಗಾ ಗುಡಿಸುಂದೀರ್ಘ ಗೀ ಟಾ ಕೊಂಬು ಟು, ಗೀಟು. ಗೀಟು ಅಂದರೆ ಲೈನ್. ನೆಕ್ಸ್ಟ್ ಗಾ ಗಿ ಗಿ ಗು. ಗಾ ಕೊಂಬು ಗು. ಗು ಅಕ್ಷರದಿಂದ ಸ್ಟಾರ್ಟ್ ಆಗುವಂತಹ ಪದ ಗುಡಿ. ಗುಡಿ ಅಂದರೆ ಟೆಂಪಲ್. ಇನ್ನೊಂದು ವರ್ಡ್ ಗುರು. ಗಾ ಕೊಂಬು ಗು, ರಾ ಕೊಂಬು ರು. ಟೀಚರ್, TEACHER, ಟೀಚರ್. ಗು ಗುಡಿ ಗುರು. ನೆಕ್ಸ್ಟ್ ಲೆಟರ್ ಗು. ಗ ಕೊಂಬಿನಿಲಿ ಗು. ಗು ಗೂಳಿ. ಗ ಕೊಂಬಿನಿಲಿ ಗು ಳಾ ಗುಡಿಸು ಳಿ, ಗೂಳಿ. ಗೂಳಿ ಅಂದರೆ ಇಂಗ್ಲಿಷ್ನಲ್ಲಿ ಬುಲ್, BULL, ಬುಲ್. ಇನ್ನೊಂದು ವರ್ಡ್ ಗೂಬೆ. ಗ ಕೊಂಬು ಗು, ಗಾ ಕೊಂಬಿನಿಲಿ ಗು, ಬಾ ಏತ್ವ ಬೇ.
owl, O-W-L. Gube means in English owl. Ga, ga, gi, gi, gu, gu. What is the next letter? Gru. Very good. Gavatar sulli gru. Gruha. Gavatar sulli gruha. Gruha andre mane. Manena English nalli house. Gruha means house. ಇನ್ನೊಂದು ವರ್ಡ್ ಗೃಹ ಪ್ರವೇಶ. ಗೃಹ ಪ್ರವೇಶ. ಹೊಸ ಮನೆಯನ್ನ ಕಟ್ಟಿಸಿ ಎಂಟ್ರಿ ಆಗೋದನ್ನ ನಾವು ಗೃಹ ಪ್ರವೇಶ ಅಂತ ಹೇಳ್ತೀವಿ. ನೆಕ್ಸ್ಟ್ ಲೆಟರ್ ಗೆ. ಗೆ ಇಂದ ಸ್ಟಾರ್ಟ್ ಆಗುವಂತಹ ಪದ ಗೆಲುವು. ಗೆ ಲಾ ಕೊಂಬೋಲು ಉ. ಗೆಲುವು. ಗೆಲುವು ಅಂದ್ರೆ ವಿಕ್ಟರಿ. ಗೆಲುವು ಮೀನ್ಸ್ ವಿಕ್ಟರಿ. ನೆಕ್ಸ್ಟ್ ಇನ್ನೊಂದು ವರ್ಡ್ ಗೆರೆ. ಗೆರೆ ಅಂದ್ರೆ ಲೈನ್. LINE ಲೈನ್. ಗೆ. ಗಾ ಏತ್ವಂದೀರ್ಘ ಗೆ. ಗೆ ಇಂದ ಸ್ಟಾರ್ಟ್ ಆಗುವಂಥ ವರ್ಡ್ಸ್ ಗೇಲಿ. ಗಾಯತ್ವಂದೀರ್ಘ ಗೆ. ಲಾ ಗುಡಿಸು ಲಿ. ಗೇಲಿ. ಗೇಲಿ ಮೀನ್ಸ್ ಫನ್. FUN ಫನ್. ನೆಕ್ಸ್ಟ್ ಗೇರು. ಗಾಯತ್ವಂದೀರ್ಘ ಗೆ. ರಾ ಕೊಂಬು ರು. ಗೇರು ಅಂದ್ರೆ ಕ್ಯಾಶ್ಯೂ ಅಂದ್ರೆ ಗೋಡಂಬಿ. ನೆಕ್ಸ್ಟ್ ಗೈ. ಗಾ ಐತ್ವ ಗೈ. ಸ್ಟಾರ್ಟ್ ಆಗುವಂತಹ ವರ್ಡ್ ಗೈರು. ಗೈ ರಾ ಕೊಂಬು ರು. ಗೈರು. ಆಬ್ಸೆಂಟ್. ABSENT ಆಬ್ಸೆಂಟ್. ನೆಕ್ಸ್ಟ್ ಗೋ. ಗಾ ಓತ್ವ ಗೋ. ಗೋ ಗೊಂಬೆ. ಗೊಂಬೆನ ಇಂಗ್ಲಿಷ್ನಲ್ಲಿ ಡಾಲ್ ಅಂತ ಹೇಳ್ತೀವಿ. DOLL ಡಾಲ್. ಗೊಬ್ಬರ. ಗೋ ಬಾಗೆ ಬಾವತ್ತು ರ. ಗೊಬ್ಬರ. ಗೊಬ್ಬರ ಅಂದರೆ ಇಂಗ್ಲಿಷ್ನಲ್ಲಿ ಫರ್ಟಿಲೈಸರ್. FERTILIZER. ಬೆಳೆಗಳನ್ನು ಬೆಳೆಸೋದಕ್ಕೆ ಹಾಕುವಂತಹ ಗೊಬ್ಬರ. ನೆಕ್ಸ್ಟ್ ಇನ್ನೊಂದು ವರ್ಡ್ ಗೊರಕೆ. ಗೋ ರಾ ಕಾಯಿತ್ವ ಕೆ. ಗೊರಕೆ. ಗೊರಕೆ ಅಂದರೆ ಸ್ನೋರಿಂಗ್. ನೆಕ್ಸ್ಟ್ ಲೆಟರ್ ಗೋ. ಗ ಓತ್ವಂದೀರ್ಘ ಗೋ. ಗೋ ಗೋವು. ಗ ಓತ್ವಂದೀರ್ಘ ಉ. ಗೋವು. ಗೋವು ಅಂದರೆ ಕೌ ಹಸು. ಗೋವಿಗೆ ಇನ್ನೊಂದು ಪದ ಹಸು. ಗೋಡೆ. ಗ ಓತ್ವಂದೀರ್ಘ ಗೋ. ಡೆ. ಗೋಡೆ ವಾಲ್. ನೆಕ್ಸ್ಟ್ ವರ್ಡ್ ಗೋಧಿ. ಗ ಓತ್ವಂದೀರ್ಘ ದ ಗುಡಿಸು ಧಿ. ಗೋಧಿ ಅಂದರೆ ವೀಟ್. WHEAT ವೀಟ್. ಗೋಧಿ. ನೆಕ್ಸ್ಟ್ ವರ್ಡ್ ಗೋಧಿ. ಗೋಧಿ ಅಂದರೆ ವೀಟ್. WHEAT ವೀಟ್. ನೆಕ್ಸ್ಟ್ ಲೆಟರ್ ಗೌ. ಗೌ ಇಂದ ಸ್ಟಾರ್ಟ್ ಆಗುವಂಥ ವರ್ಡ್ಸ್ ಗೌರವ. ಗೌರವ ಅಂದರೆ ರೆಸ್ಪೆಕ್ಟ್. RESPECT ರೆಸ್ಪೆಕ್ಟ್. ಇನ್ನೊಂದು ವರ್ಡ್ ಗೌರಿ. ಗ ಔತ್ವ ಗೌ ರಾ ಗುಡಿಸು ರಿ. ಗಾಡೆಸ್ ಗೌರಿ.
Next letter gum. Ga ಅನುಸ್ವಾರ ಗಮ್. ಗಮ್ ಇಂದ ಸ್ಟಾರ್ಟ್ ಆಗುವಂಥ ವರ್ಡ್ಸ್ ಗಂಗಾ. ಗಂಗಾ ಅನ್ನೋದು ಒಂದು ರಿವರ್ ನೇಮ್. RIVER ರಿವರ್, NAME ನೇಮ್. ಇನ್ನೊಂದು ವರ್ಡ್ ಗಂಧ. ಗ ಅನುಸ್ವಾರ ಮಹಾಪ್ರಾಣ ಧ. ಗಂಧ ಅಂದರೆ ಸ್ಯಾಂಡಲ್. SANDAL ಸ್ಯಾಂಡಲ್. ನೆಕ್ಸ್ಟ್ ಗಹ. ಗಹ ಇಂದ ಸ್ಟಾರ್ಟ್ ಆಗುವಂತಹ ಯಾವುದೇ ಪದಗಳು ಇಲ್ಲ. ಸೊ ಇವತ್ತಿನ ವಿಡಿಯೋದಲ್ಲಿ ಗ ಅಕ್ಷರದ ಪದಗಳನ್ನ ನಾವು ತಿಳ್ಕೊಂಡ್ವಿ ವಿತ್ ಇಂಗ್ಲಿಷ್ ಮೀನಿಂಗ್. ಗ ಗಜ ಗಗನ. ಗ ಗಾಳಿ ಗಾಯನ. ಗಿ ಗಿಡ ಗಿಳಿ. ಗಿ ಗೀಜಗ ಗೀಟು. ಗು ಗುಡಿ ಗುರು. ಗು ಗೂಳಿ ಗೂಬೆ. ಗೃ ಗೃಹ ಗೃಹ ಪ್ರವೇಶ. ಗೆ ಗೆಲುವು ಗೆರೆ. ಗೆ ಗೇಲಿ ಗೇರು. ಗೈ ಗೈರು. ಗೋ ಗೊಂಬೆ ಗೊಬ್ಬರ. ಇದು ಗೇರು. ಗೇರು ಅಂದರೆ ಕ್ಯಾಶು ಅಂದರೆ ಗೋಡಂಬಿ. ಇದು ಗೈರು. ಗೈರು ಅಂದರೆ ಆಬ್ಸೆಂಟ್. ಎರಡರ ವ್ಯತ್ಯಾಸನ ನೀವು ತಿಳ್ಕೋಬೇಕು. ಗೋ ಗೊಂಬೆ ಗೊಬ್ಬರ ಗೊರಕೆ. ಗೋ ಗೋವು ಗೋಡೆ ಗೋಧಿ. ನೆಕ್ಸ್ಟ್ ಗೌ ಗೌರವ ಗೌರಿ. ಗಮ್ ಗಂಗಾ ಗಂಧ. ಗ ಗಹ ಗಹ